ಇಂಚಿನ ಸಂದರ್ಭಡು ಇತ್ತೆ ಜನಕುಲು ಪೂರ ದೇವರನ ಗುಂಡದ ಉಲೈ ಬಂದು ಗರ್ಭಗುಡಿತ ಉಲೈ ಬಂದು ಗರ್ಭಗುಡಿತ ದೇವಸ್ಥಾನಕ್ಕೆ ಹೋದ್ಲೆ ಸಂಗತಿಗೆ ಹೋದ್ಲೆ ಶಿವಲಿಂಗ ಐದು ಶಿವಲಿಂಗ ಆಯ್ತು ಉಲೈ ಬಂದು ಅಷ್ಟ ಬಂದ ಕರೀಲಿ ದೇವರಿಗೆ ಶಕ್ತಿ ಪರಿಹಾರ ಮಾತ್ರ ಬಾಕಿ ಹೋದ್ರು ಪದ್ನೆಂಟನೇ ತಾರೀಕು ಅಷ್ಟ ಬಂದ ದೇವರಿಗೆ ಬ್ರಹ್ಮ ಕಲಶ ಸನ್ನಿವೇಶ ದೇವರಿಗೆ ಶಕ್ತಿ ಕೊಟ್ಟರು ಇತ್ತ ದೇವರು ಬಾಲಾಲಯಡು ಬಾಲಾಲಯ ಪದ್ನೆಂಟು ತಾರೀಕು ದೇವರಿಗೆ ಭೀಮಸೇನೆ ಪಾಂಡವರ ಕಾಲ ಪಾಂಡವರ ಮಹಾಭಾರತ ಪಾಂಡವರು ಆ ಪೊರ್ತು ಇದೇ ಬತ್ತಿತ್ತೇರಿ ಕುಂತಿ ಪಾಂಡವರು ಒಟ್ಟಿಗೆ ಬಂತು ಅಂದ್ರೆ ಕುಲತೀಶ್ವರ ದೇವಾಲಯ ಒಬ್ಬರ ಪರಿಚಯ ಅಂತ ಹೆಂಗ್ ನೆಟ್ಟಿದೆ ಅಂತೆ ಊರಿಗೆ ಐದು ಜನ ಪಾಂಡವರು ಐದು ಜನ ಕಾಶೀರದ ಶಿವಲಿಂಗ ಕೊಡ್ತೇರಿ ಅಂತ ಆ ಶಿವಲಿಂಗ ನಗಲು ಸ್ಥಾಪನೆ ಬಂದ್ರೆ ಅದಕ್ಕ ಬುಲ್ಪಂತ ಹಗಲು ಹೋಗ್ತೇರಿ ಅದ್ರ ಬಂತನ ಗುಳ್ಳ ನೆತ್ತವಲ ಮೂಲ ಆ ಗರ್ಭಗುಡಿ ಆ ಒಂದು ಜಾಗ ಪಾಂಡವರು ಪಾಂಡವರು ಸ್ಥಾಪನೆ ಬಂದ ಗರ್ಭಗುಡಿ ಐಟ್ ಐಟ್ ಅದನ್ನು ಸ್ಥಾಪನೆ ಜನಕ್ಕೂ ನಿರಂತರವಾಗಿ ಮಾತೆಲ್ಲ ಒರಿಯಾಡ್ತವ್ರಿ ಪನ್ನೊಂದು ಭತ್ತನ ಪ್ರಕಾರ ಪೂರ್ವಜರ ನಮ್ಮ ಪೂರ್ವಜರ ಪನ್ನೊಂದು ಭತ್ತನ ಪ್ರಕಾರ ಪಾಂಡವರು ನಿರ್ಮಾಣ ಮಂತ್ರ ಆ ಶಿವಲಿಂಗ ಪ್ರತೀತಿ ಸಾವಿರದ ಐನೂರು ವರ್ಷ ಇತಿಹಾಸ ಉಂಟು ಇತಿಹಾಸ ಉಂಟು ಡೊಂಬ ಕಡೆ ಮನೆ ತನ್ನದಾಗ್ಲಿ ಮುಂದುವರಿಸೊಂದು ಬರ್ತಾರೆ ಐದು ಪಕ್ಕದ ಅರಸರ ಕಾಲ ಡೊಂಬ ಡೊಂಬರಸ ಕಾಲ ಅದು ಒಂದು ವೈಭವದ ರೀತಿಯಲ್ಲಿ ಸುತ್ತು ಗೋಪುರ ಸುತ್ತು ಗೋಪುರ ಈ ರೀತಿ ವೈಭವ ಅರಸೇತ್ರ ಕಾಲ ಅರಸೇತ್ರೀರ್ಮಾತಾರೆ ಮರ ಪಾಡ್ತ ಕಲ್ಲಿದ್ದು ಕಲ್ಲದ ಕೋಟೆ ಪೂರ್ಣ ಶಿಲಾಮಯ ಪೂರ್ತಿ ಈ ಜಾಗ ಕಂಪ್ಲೀಟ್ ಪೂರ ದೆತ್ತದೆ ಆ ತೀರ್ಥ ಸುಮಾರು ಒಂದು ಐದು ತೋಲಾಡಿ ಮತ್ತು ಐದು ತಾರ್ ಐದು ಪಟ್ಟು ಐದು ಅಲ್ಪದಲ್ಲಿ ಫೌಂಡೇಶನ್ ಪಡೆದು ಬರ್ತದೆ ಅಲ್ಪದ ಗರ್ಭನ್ಯಾಸ ಬಂತದ್ದು ಆ ಗರ್ಭನ್ಯಾಸ ಬಂತೀವಿ ಗೋಡೆ ಕೂಡ ಸುತ್ತು ಗೋಡೆ ಕೂಡ ಬಂತು ಕಂಪ್ಲೀಟ್ ಶಿಲಾಮಯ ಬಂತು ಸುಸಜ್ಜಿತವಾದ ಈ ದೇವಾಲಯ ಪೂರ್ವ ಇತಿಹಾಸ ಪ್ರಕಾರ ಪಾಂಡವರ ಪಾಂಡವರ ಮಂತ್ರ ಭಾರಿ ಶೋಕದಂಜಿ ನಮ್ಮ ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ಭಾರಿ ಶೋಕ ಮಾಹಿತಿ ಕೊಡುವರು ಮಹಾಬಲಗೌಡ ವಕೀಲರು ಪುತ್ತೂರು ಪುತ್ತೂರು ವಿಟ್ಲ ಒಕ್ಕೆತ್ತೂರು ಗ್ರಾಮದ ಕಾರ್ಯಾಧ್ಯಕ್ಷ ಕಾರ್ಯಾಧ್ಯಕ್ಷರಾದ ಈ ಜೀರ್ಣೋದ್ಧಾರ ಒಕ್ಕೆತ್ತೂರು ಗ್ರಾಮ ಸಮಿತಿ ಎಂಗಿಲ್ನ ತುಳು ಒರಿಪ್ಪು ಅಂದ್ರೆ ಅಂತರ್ಜಾಲ ಜಗತ್ತಿನ ವಂಜನ ಸಾನಡಪ್ಪನ ಗ್ರೂಪ್ ಇಡೀ ವರ್ಲ್ಡ್ ಇರೇ ಗುರುತಪ್ಪನ್ನ ಏನಿಡ್ದಾತ್ರ ಏನು ಅರಮನೆ ತಂದು ಪೂರ ಪಾಡ್ದೆ ಅಲ್ಲಿದ್ದ ಪಂಚಲಿಂಗೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಆನಾಗ ಮಸ್ತ್ ಪಾಡ್ದೆ ಇತ್ತಂದಿತ್ತೆ ಈ ಕೆಲಸ ಒಂದು ಪುನಃ ಅಂದು ಇತ್ತೆ ಬ್ರಹ್ಮ ಕೆಲಸ ಸಂದರ್ಭ ಶೋಕು ಮಾಹಿತಿ ಬರೆಯಾರ ಬಾರಿ ಮಂದ ಸೋಲ್ ಮೇಲೆ ಇರೇಗೆ ಇಂದು ಇತ್ತೆ ಹೂ ಕಾಲದ ಸಾಧಾರಣ
ಶಿವನ ಸಾನ್ನಿಧ್ಯ ನಮ್ಮ ಒಟ್ಟಾರೆ ಪಾಂಡವರ ನಿರ್ಮಾಣ ಶಿವಲಿಂಗ ಸರಿ ಭಾರಿ ಶುಭದ ಮಾಹಿತಿ ಕೊಡಿ ರಣ್ಣರೆ ಇದಕ್ಕೆ ನಮ್ಮ ತುಳು ವರಿಪುಗದ ವಿಶ್ವ ತುಳು ಬಂದ ಬರವಾದ ಮೋಕಿದ ಸ್ವಲ್ಪ.